ಏನ್ ಹೇಳ್ತಿದ್ಯಾ ಮಗಳ? ಮದುವೆ ಮಾಡ್ಕೊಂಡೇ ಹೋಗ್ತೀನಿ ಅಂದ್ರೆ ಇದೇನ್ ಮಕ್ಕಳಾಟನ? ದುಡುಕಿ ಯಾವ ನಿರ್ಧಾರವನ್ನು ತಗೋಬೇಡಮ್ಮ. ಮನೆಗೆ ಹೋಗಿ ಕೂತ್ ಮಾತಾಡೋಣ ಬಾ. ಕೂತ್ ಮಾತಾಡೋಕೆ ಇನ್ನೇನಿದೆ ಅಪ್ಪಾಜಿ, ಎಲ್ಲ ಮುಗ್ದೋಯ್ತು. ಕೃಷ್ಣ ಮುಗ್ದೋಯ್ತು ಅಂದ್ರೆ ಏನೇ ಅರ್ಥ? ಯಾವುದು ಮುಗ್ದಿಲ್ವೇ? ಸುಮ್ಮನೆ ಆಟ ಆಡ್ಬೇಡಮ್ಮ, ಮನೆಗೆ ಹೋಗೋಣ ಬಾ. ಆಟ ಆಡ್ತಿರೋದು ನಾನಲ್ಲಮ್ಮ, ಇವಳು. ನನ್ ಮದ್ವೆನ ಯಾವ್ದೋ ಮಕ್ಕಳು ಆಡ್ತಿರೋ ಆಟ ಅನ್ನೋ ತರ ಇಷ್ಟು ಸುಲಭವಾಗಿ ನಿಲ್ಸ್ಬಿಟ್ಲು. ನನ್ನ ಮದ್ವೆಗ್ ಬಾರೆ ಬಾರೆ ಅಂತ ಅಷ್ಟು ಕರೆದು ಗೋಗರದ್ರು. ನಿನ್ ಮದ್ವೆಗ್ ನಾನು ಬರಲ್ಲ ಕಣೆ ಅಂತ ಅಂದೋಳು, ಇವತ್ ನೋಡು ಮದ್ವೆಗ್ ಬಂದು ನನ್ ಮದ್ವೆನ ಹಾಳು ಮಾಡ್ಬಿಟ್ಲು. ಅಂದ್ರೆ ಇವಳಿಗೆ ನನ್ ಮದ್ವೆ ಆಗೋದೇ ಇಷ್ಟ ಇರ್ಲಿಲ್ಲ. ನಾನೇನಾದ್ರೂ ಇವತ್ ಮದ್ವೆ ಆಗದೆ ಹೀಗೆ ಹೋದ್ರೆ ಇವಳು ಗೆದ್ಬಿಡ್ತಾಳೆ, ನಾನ್ ಸೋತೋಗ್ತೀನಿ. ಇಲ್ಲಮ್ಮ, ನಾನ್ ಸೋಲೋ ಮಾತಾ ಇಲ್ಲ, ಗೆದ್ದೆ ಗೆಲ್ತೀನಿ. ಏಯ್ ಗ್ರೀಷ್ಮ, ತಲೆ ಕೆಟ್ಟಿದ್ಯೇನೆ ನಿಂಗೆ? ಆಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ಮನ್ಸಿಗೆ ಬಂದಾಗ ಮಾತಾಡ್ತಿದ್ದಾಳೆ. ಸೋಲೋದಂತೆ ಗೆಲ್ಲೋದಂತೆ, ಏನೇ ಹಾಗಂದ್ರೆ ಕತ್ತೆ ಅಂತಂದು. ಅಬ್ಬವ ಬೇಡ ಬಿಡಿ, ಗ್ರೀಸುದು ಮದ್ವೆ ನಿಂತೋಗದೆ. ಪಾಪ ನಮ್ ಗ್ರೀಸು ಇವತ್ ನನ್ ಮದ್ವೆ ಆಯ್ತೀನಿ ಅಂತ ಏಟೊಂದು ಆಸೆ ಇಟ್ಕೊಂಡಿದ್ಲು. ಆ ಬೇಜಾರಲ್ಲಿ ಏನೋ ಮಾತಾಡ್ತಾವಳ ಆಟೆಯ. ನೀವ್ ಒಳಗ್ ಬೈಬೇಡಿ ಅವವ. ಐಶೋ, ನೀ ಸ್ವಲ್ಪ ಸುಮ್ಮನಿರ್ತೀಯಾ? ಶಿನಿ, ಯಾರಾದ್ರೂ ಅವಳಿಗೆ ಬುದ್ಧಿ ಹೇಳ್ರೋ. ಮದ್ವೆ ಮಾಡ್ಕೋತೀನಿ ಅಂತ ಅಂತಿದೀಯಲ್ಲೇ, ಯಾರನ್ನೇ ಮದ್ವೆ ಆಗ್ತೀಯಾ? ಪರಿಚಯ ಆಗ್ಲೇ ಹೊಟ್ಟೋಗಾಯ್ತಲ್ಲ. ಗ್ರೀಷ್ಮ, ಆಗಿದ್ದಾಗೋಯ್ತು. ಪ್ಲೀಸ್ ನಡಿ, ಮನೆಗೆ ಹೋಗೋಣ. ರುದ್ರ ಅವ್ರೆ, ನೀವು ನನ್ನ ನಿಜವಾಗ್ಲೂ ಮದ್ವೆ ಆಗ್ತೀರಾ? ರುದ್ರ ಅವ್ರೆ, ನೀವು ನನ್ನ ನಿಜವಾಗ್ಲೂ ಮದ್ವೆ ಆಗ್ತೀರಾ? ಹೇಳಿ ರುದ್ರ ಅವ್ರೆ, ನೀವು ನನ್ನ ಮದ್ವೆ ಆಗ್ತೀರಾ? ಓ ಕಡಮಿ, ನಾನು ನಿನ್ ಮದ್ವೆ ಆಯ್ತೀನಿ ಗ್ರೀಸು. ಏನೇ ಮಾತಾಡ್ತಾ ಇದ್ಯಾ ನೀನು? ನಿಂಗೇನ್ ತಲೆಗಿಲ್ಲ ಕೆಟ್ಟಿದ್ಯಾ? ಇದು ತಪ್ಪಮ್ಮ. ನೋಡು, ದುಡುಕಿ ಏನೇನೋ ನಿರ್ಧಾರ ತಗೋಬೇಡ. ಇದು ಬರೀ ಇವತ್ತಿನ ಪ್ರಶ್ನೆ ಅಲ್ಲಮ್ಮ, ನಿನ್ ಇಡೀ ಜೀವನದ ಪ್ರಶ್ನೆ. ನಿನ್ ಜೀವನನೇ ಹಾಳಾಗೋಗುತ್ತೆ ಕಣೆ. ಜೀವನ ಹಾಳಾಗತ್ತ? ಹಾಳಾಗಕ್ಕೆ ಇನ್ನೇನು ಉಳ್ದಿದೆ ಅಪ್ಪಾಜಿ? ಎಲ್ಲ ಮುಗ್ದೋಯ್ತು. ನನ್ನ ಆಸೆ, ಕನ್ಸು, ಪ್ರೀತಿ ಎಲ್ಲ ಸತ್ತೋಯ್ತು ಅಪ್ಪಾಜಿ.
ಇದಕ್ಕಿಂತ ಕೆಟ್ಟದು ಇನ್ನೇನಾಗಕ್ಕೂ ಸಾಧ್ಯನೇ ಇಲ್ಲ. ಇನ್ಮೇಲಿಂದ ನನ್ನ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಏನಿದ್ರು ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋ ಟೈಮು. ಬೇರೆಯವ್ರಿಗೆ ಬುದ್ಧಿ ಕಲಿಸೋ ಟೈಮ್ ಬಂದಿದೆ ಅಪ್ಪಾಜಿ. ನನ್ನ ತಡಿಬೇಡಿ. ನೋಡು ರೇಷ್ಮಾ, ನಿನ್ನ ನೋವು ಏನು ಅಂತ ನನಗೆ ಅರ್ಥ ಆಗುತ್ತಮ್ಮ. ಆದರೆ ಇದಕ್ಕಿಂತ ದೊಡ್ಡ ಗಾಯ ಮಾಡ್ಕೊಳಕ್ಕೆ ಹೊರಟಿದೆಯಲ್ಲಮ್ಮ. ಈ ಸೇಡು ಹಠದಿಂದ ನೀನು ಏನು ಸಾಧನೆ ಮಾಡೋಕ್ಕಾಗಲ್ಲ. ಜೀವನ ಇಡೀ ಪಶ್ಚಾತ್ತಾಪ ಪಡಬೇಕಾಗತ್ತೆ. ನೋಡು, ಹಠ ಬಿಡು, ನಡಿ ಮನೆಗೆ ಹೋಗೋಣ. ಏ ಗ್ರೀಷ್ಮ, ತಲೆ ಕೆಟ್ಟಿದ್ದೇನೆ ನಿನಗೆ? ಕಪಾಳಕ್ಕೆ ಹಾಕ್ತೀನಿ ನೋಡು. ಬಾ ಮನೆಗೆ ಹೋಗೋಣ. ಗ್ರೀಷ್ಮಾ, ನಿನ್ ದಮ್ಮಯ್ಯ ಅಂತೀನಿ. ಈ ಹಠ ಬೇಡ ಕಣೆ. ಈ ಮದುವೆ ಬೇಡ ಪ್ಲೀಸ್. ನಿನ್ ಕೈ ಮುಗಿತೀನಿ. ನಿನ್ ಮನ್ಸಿಗೆ ಬಂದಾಗೆ ನಿನ್ ಮದುವೆ ಆಗೋದೇ ಆದ್ರೆ ನಮಗೂ ನಿನಗೂ ಯಾವ ಸಂಬಂಧನೂ ಇರಲ್ಲ. ನನ್ನ ಪಾಲಿಗೆ ನೀವು ನನ್ನ ಪಾಲಿಗೆ ನೀನು ಸತ್ತೋದೆ ಅನ್ಕೋತೀನಿ.